ಈಗ ಲೇಟ್ ಮಾಡಿದ್ರೆ ಹೇಗೆ ನಮ್ಮ ಕ್ಲೈಂಟ್ ತುಂಬಾ ಅರ್ಜೆಂಟ್ ಮಾಡ್ತಾ ಇದ್ದಾರೆ ಸರ್ ನೀವು ಯಾವಾಗ ಅಂತ ಹೇಳಿ ನಾನು ಅವರಿಗೆ ಅಪ್ಡೇಟ್ ಮಾಡಬೇಕು ಅಲ್ಲ ಕಂಬ್ಲಿ ಅವರು ಮನೆಯಲ್ಲೇ ಇದ್ದಾರೆ ನಾನು ಮನೆಯಲ್ಲೇ ಇದ್ದೀನಿ ಈಗಿರುವಾಗ ಈ ಡಿವೋರ್ಸ್ ಬಗ್ಗೆ ನನ್ನ ಹತ್ರ ಮಾತಾಡದೆ ಎಲ್ಲ ವಿಷಯನು ಲಾಯರ್ ಥ್ರೂ ಹೇಳಿಸ್ತಿದ್ದಾರೆ ಹಲೋ ಹಲೋ ಸರ್ ನನಗೆ ಸ್ವಲ್ಪ ಟೈಮ್ ಕೊಡಿ ನಾನು ಹೇಳ್ತೀನಿ ಕಂಬ್ಲಿಯವರು ಯಾಕೆ ಹೀಗೆ ಮಾಡ್ತಿದ್ದಾರೆ ಹಲೋ ಥ್ಯಾಂಕ್ ಯು ಸರ್ ಇಟ್ಸ್ ಮೈ ಪ್ಲೆಜರ್ ಮೇಡಮ್ ರಿಷಿ ಸರ್ ವಾಟ್ ಹ್ಯಾಪನ್ ಸರ್ ಯಾಕೊಂದ್ ತರ ಇದ್ದೀರಾ ನನಗೆ ಏನು ಹೇಳಬೇಕು ಅಂತಲೇ ಗೊತ್ತಾಗ್ತಿಲ್ಲ ಅನಿಕಾ ಯಾಕೆ ಸರ್ ಏನಾಯಿತು ಕಂಬ್ಲಿ ಅವರು ಲಾಯರ್ ಕಡೆಯಿಂದ ಫೋನ್ ಮಾಡಿಸಿದ್ರು ವಾಟ್ ಹೌದಾ ಹೌದು ಅನಿಕಾ ಲಾಯರ್ ಪ್ರೊಸೀಜರ್ನ ಸ್ಟಾರ್ಟ್ ಮಾಡಬೇಕು ಅಂತ ಪ್ರೆಷರ್ ಕೊಡ್ತಿದ್ದಾರೆ ಕಂಬ್ಲಿ ಅವರು ಯಾಕೆ ಇದನ್ನೆಲ್ಲ ಮಾಡ್ತಿದ್ದಾರೆ ಅಂತ ನನಗೊಂದು ಅರ್ಥ ಆಗ್ತಿಲ್ಲ ಇಂಡಿಯನ್ ಸರ್ ಮನೆಯವ್ರ ಮುಂದೆ ಎಲ್ಲ ನಿಮ್ ಜೊತೆ ಚೆನ್ನಾಗಿರೋ ತರ ಡ್ರಾಮಾ ಮಾಡಿ ಆಮೇಲೆ ಲಾಯರ್ ಕಡೆಯಿಂದ ಕಾಲ್ ಮಾಡಿಸಿ ನೀವೇ ಡಿವೋರ್ಸ್ ಕೊಡೋ ತರ ಮಾಡ್ತಿದ್ದಾಳಲ್ಲ ಈ ಕಮಲಿ ಈ ತರ ಅಂತ ನನ್ಗೆ ಗೊತ್ತಿರ್ಲಿಲ್ಲ ಅಜ್ಜಿ ನನ್ ಫೋನ್ ಸೈಲೆಂಟ್ ಆಗಿತ್ತು ಅನ್ಸುತ್ತೆ ಕೇಳಿಸ್ಲಿಲ್ಲ ಅಜ್ಜಿ ಕಮಲಿ ಒಂದ್ ವಿಷಯ ಕೇಳ್ತೀನಿ ನೇರವಾಗಿ ಉತ್ತರ ಕೊಡು ನಿನ್ನ ಋಷಿ ಮಧ್ಯೆ ಏನಾದ್ರೂ ಸಮಸ್ಯೆ ಆಗಿದೆಯಾ ಯಾಕಜ್ಜಿ ಯಾಕೆಂಗ್ ಕೇಳ್ತಿದ್ದೀರ ನೀನ್ ಹೇಳಮ್ಮ ಸಮಸ್ಯೆ ಏನು ಇಲ್ವಲ್ಲ ಅಜ್ಜಿ ಮತ್ತೆ ನಿಮ್ಮಿಬ್ಬರ ಮಧ್ಯೆ ಡೈವರ್ಸ್ ಯಾಕೆ ಆಗ್ತಾ ಇದೆ ನೀವಿಬ್ರು ಎಷ್ಟು ಅನ್ಯೋನ್ಯವಾಗಿದ್ದೀರಾ ಈಗ ಡೈವರ್ಸ್ ಆಗುವಂತದ್ದು ಏನಿದೆ ಹೇಳಮ್ಮ ಅದ್ರ ಕಾರಣ ನಿಮಗೆ ಗೊತ್ತಿಲ್ಲ ಅಲ್ಲ ಅದ್ ನನಗ್ ಗೊತ್ತು ಈ ಮುದ್ಕಿ ಎಲ್ಲ ಹೇಳ್ಬಿಟ್ರೆ ನಾನ್ ಏನ್ ಮಾಡೋದು
ಈಗ ನಿನಗೂ ರಿಷಿಗೂ ಡೈವರ್ಸ್ ಮಾಡಿಸ್ತಿರೋದು ಹಲೋ ಅಜ್ಜಿ ಹಲೋ ಫೋನ್ ಯಾಕೆ ಕಟ್ ಆಯ್ತು ಹಲೋ ಹಲೋ ಕಮಲಿ ಫೋನೇ ಹೋಗ್ತಾ ಇಲ್ವಲ್ಲ ಅರೆ ಇದಕ್ಕಿದ್ದಕ್ಕೆ ಏನಾಯ್ತು ಅಜ್ಜಿಗೆ ಯಾರು ಈ ವಿಷಯ ಹೇಳಿದ್ರು ಇನ್ಯಾರು ಹೇಳಿರ್ತಾರೆ ರಿಷಿ ಸರಯ್ಯ ಯಾಕಂದ್ರೆ ಈ ವಿಷಯ ನಮ್ಮಿಬ್ರಿಗೆ ಬಿಟ್ರೆ ಬೇರೆ ಯಾರಿಗೂ ಗೊತ್ತಿಲ್ಲ ಅಲ್ಲ ರಿಷಿ ಸರ್ ಯಾಕೆ ಅಚ್ಚಿತವಾಗಿ ಹೋಗಿ ವಿಷಯ ಹೇಳವ್ರೆ ಇತ್ತೀಚೆಗೆ ನೀವು ಅಜ್ಜಿನ ಮೀಟ್ ಮಾಡಿದ್ರ ತುಂಬಾ ಸಲ ಮೀಟ್ ಮಾಡಿದೀನಿ ಯಾಕೆ ತಿಳ್ಕೋಬೇಕಲ್ಲ ಸರ್ ನೀವು ಎಷ್ಟೊತ್ತಿಗೆ ಏನ್ ಮಾಡ್ತೀರಾ ಅಂತ ನನಗೇನ್ ಗೊತ್ತು ಹೌದು ಅಜ್ಜಿನ ಮೀಟ್ ಮಾಡ ಅಂತ ಇಸೆ ಏನಿತ್ತು ಸರ್ ಅಜ್ಜಿನ ಕರೆಸಿದ್ರು ಈ ಸುಳ್ಳು ಬೇರೆನಾ ಸುಳ್ಳಾ ನಾನೇ ನಿಮ್ಮ ಹತ್ರ ಸುಳ್ಳು ಹೇಳಿ ಓ ಇತ್ತೀಚೆಗೆ ನನ್ನ ಮಾತಿನ ಮೇಲೆ ನಿಮಗೆ ನಂಬಿಕೆ ಇಲ್ವಲ್ಲ ಹಾಗಾಗಿ ನಾನು ಏನೇ ಹೇಳಿದ್ರೂ ಅದು ನಿಮಗೆ ಸುಳ್ಳು ಅನ್ಸುತ್ತೆ ಆದರೂ ನೀವು ಮಾಡಿದ ಸರಿ ಅಲ್ಲ ಸರ್ ನಾನೇನು ಮಾಡ್ದೆ ಹೇಳಿ ಸರ್ ಹಲೋ ಮೇಡಮ್ ನಮ್ಮ ಕ್ಲೈಂಟ್ಸ್ಗೆ ನಾನು ಏನಂತ ಆನ್ಸರ್ ಮಾಡಬೇಕು ಡೈವರ್ಸ್ ಪ್ರೊಸೀಜರು ಮುಂದುವರಿಸ್ಬೇಕಾ ಬೇಡವಾ ನೀವು ಬೇಡ ಅಂದ್ರೂ ಕೂಡ ನಮ್ಮ ಕ್ಲೈಂಟ್ಸು ಕ್ಲಿಯರ್ ಆಗಿದ್ದಾರೆ ಅವ್ರಿಗೆ ಡೈವರ್ಸು ಬೇಕೇ ಬೇಕು ನೀವು ನಿಮ್ಮ ತೀರ್ಮಾನನ ಹೇಳಿ ಮೇಡಮ್ ಮೇಡಮ್ ಮಾತಾಡಿ ಹಾ ಸರ್ ಈಗಷ್ಟೇ ನಮ್ಮ ಕ್ಲೈಂಟ್ ಫೋನ್ ಮಾಡಿ ಎಲ್ಲ ರೆಡಿನಾ ಅಂತ ಕೇಳಿದ್ರು ನಾನು ಏನಂತ ಹೇಳಿ ಹೇಳಿ ಮೇಡಮ್ ಇದೇನ್ ವಿಚಿತ್ರ ರಿಷಿ ಸರ್ ಇಲ್ಲೇ ಅವ್ರೆ ಈಗಷ್ಟೇ ನಾನು ಅವ್ರ ತವ ಮಾತಾಡಿದ್ದೀನಿ ನನ್ನ ತವ ಮಾತಾಡುವಾಗ್ಲೇ ಲಾಯರ್ ಜೊತೆ ಮಾತಾಡಿದ್ರ ಮೇಡಮ್ ನೀವು ಆನ್ಸರ್ ಮಾಡಿದ್ರೆ ನಂಗೆ ಕಷ್ಟ ಆಗುತ್ತೆ ಮೇಡಮ್ ಸರಿ ಸರ್ ನಂಗೆ ಒಪ್ಪಿಗೆ ಆಯ್ತಾ ಓಕೆ ಮೇಡಮ್ ಥ್ಯಾಂಕ್ ಯು ಸರ್ ನಾನು ನಿಮ್ಗೆ ಬೇಡ ಆಗ್ಬಿಟ್ಟೆ ಅಲ್ವಾ ಸರ್ ಮಾಮ್ ಬೇಬಿ ಇಲ್ಲಿದ್ದೀನಿ ಬೇಬಿ ಏನ್ ವಿಷಯ ಇಷ್ಟು ಬೇಗ ಬಂದಿದ್ಯಲ್ಲ ಮಾಮ್ ಅಜ್ಜಿ ಅಲ್ಲಿ ಅನಾಹುತ ಮಾಡಕ್ ಹೊರಟಿದಾರವರು ಏನ್ ಅನಾಹುತ ಮಾಮ್ ಅಜ್ಜಿಗೆ ರಿಷಿ ಮತ್ತೆ ಕಮಿ ಡಿವೋರ್ಸ್ ವಿಷಯ ಹೇಗ್ ಗೊತ್ತಾಯ್ತು ಕಮಲಿ ಕಾಲ್ ಮಾಡ್ಬಿಟ್ಟು ಡಿವೋರ್ಸ್ ವಿಷಯ ಬಗ್ಗೆ ಕೇಳ್ತಿದ್ರು ಮಾಮ್ ಅಷ್ಟೇ ಅಲ್ಲ ನೀನೇ ಡಿವೋರ್ಸ್ ಮಾಡ್ತಿದ್ದು ಅಂತೆಲ್ಲ ಹೇಳ್ತಿದ್ರು ಏನೋ ಅಷ್ಟರಲ್ಲಿ ನಾನು ಲೈನೇ ಕಟ್ ಮಾಡ್ಬಿಟ್ಟೆ ವಾಟ್ ಅಜ್ಜಿ ಈ ವಿಷಯ ಹೇಗ್ ಗೊತ್ತಾಯ್ತು ಅದೇ ಅರ್ಥ ಆಗ್ತಿಲ್ಲ ಮಾಮ್ ಮಾಮ್ ಆ ಮುದ್ಕಿಗೆ ನಮ್ ಬಗ್ಗೆ ಭಯ ಹೊಟ್ಟೋಗಿದೆ ಭಯ ಈಗ ಹುಟ್ಟಿಸ್ತೀನಿ ಏನ್ ಮಾಡ್ತಿದ್ದೀರಾ ನೀವು ಈ ಪ್ರಶ್ನೆ ನಾನ್ ತಾನೇ ಕೇಳ್ಬೇಕು ಎಲ್ಲ ಮಾಡಿದ್ದಾಯ್ತು ಈಗ ಸಂಸಾರ ಮುರಿಯಕ್ ಹೊರಟಿದ್ದೀರಾ ಯಾಕಿಷ್ಟೊಂದು ನೀಚ ಬುದ್ಧಿ ನಿಮ್ಮಿಬ್ಬರಿಗೆ
ನಿಮಗೆ ಯಾಕೆ ಕಮಲಿ ಅಂದ್ರೆ ಅಷ್ಟು ಮಮಕಾರ? ಇಲ್ಲಿ ನನ್ನ ಮಗಳು ಕಣ್ಣೀರ್ ಹಾಕ್ತಿರೋದು ನಿಮಗೆ ಕಾಣಿಸ್ತಿಲ್ವಾ? ಆ ಮೊಮ್ಮಗಳ ಖುಷಿ ಮಾತ್ರ ನಿಮ್ಮ ಮುಖ್ಯನಾ? ಈ ಮೊಮ್ಮಗಳು ಲೆಕ್ಕಕ್ಕೆ ಇಲ್ವಾ? ಇವಳು ಕಮಲಿ ಹಾಗೆ ಒಳ್ಳೆತನನ ಮೈ ಗುಡಿಸ್ಕೊಂಡಿದ್ರೆ ಕಮಲಿಗೆ ಬೆನ್ ತಡದಾಗೆ ಇವಳಿಗೆ ಬೆನ್ ತಡ್ತಿದ್ದೆ. ಇವಳು ಮಾಡ್ತಾ ಇರೋದು ಮನೆ ಹಾಳ್ ಕೆಲಸ, ಅದು ನೋಡ್ಕೊಂಡು ನಾನು ಹಿಂಗೆ ಸುಮ್ಮನೆ ಇರಲಿ? ಅದರಲ್ಲೂ ಯಾರಿಗೂ ಕೇಡನ್ನೇ ಬಯಸದೇ ಇರೋ ಕಮಲಿ ಜೀವನನ ಕೆಡಿಸಕ್ಕೆ ಹೋದ್ರೆ ಅದನ್ನ ನೋಡ್ಕೊಂಡು ನಾನು ಸುಮ್ಮನೆ ಇರ್ತೀನಿ ಅಂತ ಅನ್ಕೊಂಡಿದ್ದೀರಾ? ಏನತ್ತೆ ನೀವು ಸುಮ್ಮನಿರಲ್ವಾ? ಇಲ್ಲ, ಇಷ್ಟು ದಿನ ಎಲ್ಲ ಸಹಿಸ್ಕೊಂಡೆ, ಆದ್ರೆ ಆದ್ರೆ ಈಗ ಕಮಲಿ ಹತ್ರ ಎಲ್ಲ ವಿಷಯನೂ ಹೇಳ್ತೀನಿ. ರಿಷಿಗೂ ಎಲ್ಲ ಸತ್ಯ ಹೇಳ್ತೀನಿ. ನನ್ನನ್ನು ನೀವು ಯಾರು ತಡೆಯೋಕ್ಕಾಗಲ್ಲ. ಆಯ್ತು, ನಾನು ತಡೆಯಲ್ಲ. ಹೇಳಿ, ಎಲ್ಲಾನು ಹೇಳಿ. ಅದನ್ನ ಕೇಳಿಸ್ಕೊಳ್ಳೋದಕ್ಕೆ ಪಾಪ ನಿಮ್ಮ ಮೊಮ್ಮಗಳು ಕಮಲಿ ಜೀವಂತವಾಗಿರ್ತಾಳ ಅಂತ ನೋಡ್ಕೊಳ್ಳಿ. ಯಾಕತೆ ಹಾಗ್ ನೋಡ್ತಿದ್ದೀರಾ? ನೀವೆಲ್ಲ ಸತ್ಯನು ಹೇಳ್ತೀರಂದ್ರೆ ನಾನು ನನ್ನ ಕೊನೆ ಅಸ್ತ್ರನ ಬಳಸ್ಬೇಕಾಗುತ್ತೆ. ಅದು ಕಮಲಿ ಸಾವು. ಅತ್ತೆ, ನೀವ್ ನಮ್ಮ ಬಗ್ಗೆ ಏನಾದ್ರೂ ಹೇಳಿ, ನಾವ್ ನಿಮಗೇನು ಮಾಡೋದು. ಆದ್ರೆ ನಿಮ್ ಮೊಮ್ಮಗಳು ಕಮಲಿನ ಜೀವಂತವಾಗಿ ಬಿಡಲ್ಲ. ನಿಮ್ ಉದ್ದೇಶ ಏನು? ನಿಮ್ ಉದ್ದಿನ ಮೊಮ್ಮಗಳು ಕಮಲಿ ನೆಮ್ಮದಿಯಾಗಿ ಬದುಕಬೇಕು ಅಂತ ತಾನೆ? ಅದಕ್ಕೋಸ್ಕರ ತಾನೆ ನೀವು ನನ್ನನ್ನು ಎದುರು ಹಾಕೊಳ್ಳೋ ಧೈರ್ಯ ಮಾಡಿರೋದು? ಆದ್ರೆ ನೀವು ಹೀಗೆ ಎಗರಾಡಿದ್ರೆ ನಿಮ್ಮ ಮೊಮ್ಮಗಳೇ ಉಳಿಯಲ್ವೇ? ಬೇಡ ಬೇಡ ಊರ್ಮಿಳಾ, ನನ್ನ ಕಮಲಿಗೆ ಏನು ಮಾಡಬೇಡ. ಆಹಾ, ಇಷ್ಟೊಂದು ಭಯ ಇದ್ರೆ ನಮ್ಮ ಬಗ್ಗೆ ಯಾಕೆ ಹೇಳ್ತೀನಿ ಅಂತ ಹೇಳಿದ್ರಿ ಅಜ್ಜಿ? ಇಲ್ಲ ಇಲ್ಲ, ನಾನೇನು ಹೇಳಲ್ಲ. ಕಮಲಿಗೆ ಏನು ಮಾಡಬೇಡಿ, ದಯವಿಟ್ಟು ಅವಳ ಪಾಡುಗಳನ್ನ ಬದುಕೋಕ್ ಬಿಟ್ಬಿಡಿ. ಆಯ್ತು, ಬಿಡ್ತೀವಿ ಅತ್ತೆ. ಆದ್ರೆ ರಿಷಿ ಜೊತೆ ಬದುಕೋಕ್ ಬಿಡಲ್ಲ. ಎಲ್ಲೋ ಒಂದು ಕಡೆ ಜೀವಂತವಾಗಿ ಇರೋದಕ್ಕೆ ಅವಕಾಶ ಮಾಡಿಕೊಡ್ತೀವಿ. ನೋಡಿ ಅತ್ತೆ, ರಿಷಿ ಕಮಲಿಗೆ ಡಿವೋರ್ಸ್ ಆಗುತ್ತೆ. ರಿಷಿಯಿಂದ ಕಮಲಿ ದೂರ ಹೋಗ್ತಾಳೆ. ಕಮಲಿ ಸ್ಥಾನಕ್ಕೆ ನನ್ನ ಮಗಳು ಹೋಗ್ತಾಳೆ. ಇದನ್ನ ಯಾರು ತಡೆಯಕ್ಕಾಗಲ್ಲ. ಒಂದ್ ವೇಳೆ ನೀವ್ ತಡೆಯೋ ಪ್ರಯತ್ನ ಮಾಡಿದ್ರೆ ಕಮಲಿ ಉಳಿಯಲ್ಲ. ಮೈಂಡ್ ಇಟ್ ಮಾಮ್. ಇವ್ರು ಕಮಲಿ ಅಂಡ್ ರಿಷಿ ಕಾಲ್ ಮಾಡಿ ಸತ್ಯ ಹೇಳಕ್ ಟ್ರೈ ಮಾಡಿದ್ರೆ ಏನ್ ಮಾಡೋದು? ಡೋಂಟ್ ವಾರಿ ಬೇಬಿ, ಇವ್ರ ಫೋನ್ ಕಾಲ್ಸ್ ನ ಹೇಗ್ ಟ್ಯಾಪ್ ಮಾಡ್ಬೇಕು ಅಂತ ನನಗೆ ಚೆನ್ನಾಗ್ ಗೊತ್ತು.
ಯಾಕೆ ಇಷ್ಟೊತ್ತಲ್ಲಿ ಕಾಲ್ ಮಾಡ್ತಾ ಇದ್ದಾರೆ? ಹಲೋ ಹೇಳಿ. ನಮಸ್ತೆ ಮೇಡಮ್, ನಿಮಗೋಸ್ಕರ ಮನೆ ಬೇಡ ಬಿಟ್ಟು ಆಫೀಸಲ್ಲಿ ಇದ್ದೀನಿ, ಹಾಗೆ ನಿಮ್ ಕೆಲಸನೂ ಕೂಡ ಮುಗಿಸಿದ್ದೀನಿ ಮೇಡಮ್. ಕಂಪ್ಲಿ ಅವರಿಗೆ ಕಾಲ್ ಮಾಡಿ ನನ್ನ ಕ್ಲೈಂಟ್ ಅರ್ಜೆಂಟ್ ಮಾಡಿದ್ದಾರೆ ಅಂತ ಹೇಳಿದೆ, ಅದಕ್ಕೆ ಅವರು ಎಸ್ ಅಂತ ಹೇಳಿದ್ರು. ಇಸ್ ಇಟ್? ಎಸ್ ಮೇಡಮ್. ಅಂದ್ರೆ ನಾಳೆನೇ ಡಿವೋರ್ಸ್ ಮಾಡಿಸ್ಬೋದಾ? ಖಂಡಿತವಾಗೂ ಮಾಡಿಸ್ಬೋದು ಮೇಡಮ್, ಅದೇನು ದೊಡ್ಡ ಸಮಸ್ಯೆ ಅಲ್ಲ. ಯಾಕಂದ್ರೆ ಅವರಿಬ್ರು ಪರಸ್ಪರ ಒಪ್ಪಿರೋದ್ರಿಂದ ಯಾವ ತೊಂದರೆನೂ ಆಗಲ್ಲ. ಎಲ್ಲಾ ಕಂಡೀಷನ್ಸ್ ಅಪ್ಲಿಕೇಶನ್ ಅಲ್ಲಿ ಮೆನ್ಷನ್ ಮಾಡಿದ್ದೀನಿ. ಕೋರ್ಟ್ ಅಲ್ಲಿ ಜಡ್ಜ್ ಮುಂದೆ ಹೂ ಅಂತ ಒಪ್ಕೊಂಡ್ಬಿಟ್ರೆ ಪೂರ್ತಿ ಡೈವರ್ಸ್ ಆದಂಗೆ ಮೇಡಮ್. ಅದು ಕೂಡ ನಾಳೆ ಆಗುತ್ತೆ ಮೇಡಮ್. ದಟ್ಸ್ ಅಮೇಜಿಂಗ್. ಹಾಗಾದ್ರೆ ಇನ್ನ ಡಿಲೇ ಮಾಡಬೇಡಿ, ಈಗಲೇ ಅವರಿಬ್ರಿಗೂ ಕಾಲ್ ಮಾಡಿ ನಾಳೆ ಬೆಳಿಗ್ಗೆನೆ ನಿಮ್ಮ ಆಫೀಸಿಗೆ ಬರಬೇಕು ಅಂತ ಇನ್ಫಾರ್ಮ್ ಮಾಡಿ. ಓಕೆ? ಎಸ್ ಮೇಡಮ್, ಮಾಡ್ತೀನಿ. ಬಟ್ ಲಿಸನ್, ರಿಮೆಂಬರ್ ಒನ್ ಥಿಂಗ್, ಯಾವುದೇ ಕಾರಣಕ್ಕೂ ಕಮಲಿ ಮತ್ತೆ ರಿಷಿ ಒಂದೇ ಟೈಮಿಗೆ ಬರಬಾರ್ದು. ಅವರಿಗೆ ಅವರಿಬ್ರಿಗೂ ಬೇರೆ ಬೇರೆ ಟೈಮ್ ಹೇಳಿ. ಒಬ್ಬರಾದ್ಮೇಲೆ ಒಬ್ರು ಬಂದ್ರೆ ದಟ್ ಇಸ್ ದ ಬೆಸ್ಟ್. ಓಕೆ? ಓಕೆ ಮೇಡಮ್, ಡನ್. ಎಸ್ ಎಸ್, ಫೈನಲಿ ಫೈನಲಿ ಐ ಹ್ಯಾವ್ ಅಚೀವ್ಡ್ ಇಟ್. ಐ ಡಿಡ್ ಇಟ್ ಅನಿಕಾ, ಐ ಡಿಡ್ ಇಟ್. ಮಾಮ್ ಮಾಮ್. ಏನ್ ಬೇಬಿ? ಮಾಮ್, ಐ ಹ್ಯಾವ್ ಗುಡ್ ನ್ಯೂಸ್. ನಾಳೆ ರಿಷಿ ಅಂಡ್ ಕಾಮಲಿ ಡಿವೋರ್ಸ್ ಆಗ್ತಿದೆ ಮಾಮ್. ಅವರಿಬ್ರು ಡಿವೋರ್ಸ್ ಕನ್ಫರ್ಮ್ ಆಗಿದೆ. ಹೌದಾ? ಬಟ್ ಬೇಬಿ, ಹೇಗೆ ಕನ್ಫರ್ಮ್ ಆಯ್ತು? ಮಾಮ್, ಆ ಲಾಯರ್ಗೆ ನಾವು ಕೆಲಸ ಅಸೈನ್ ಮಾಡಿದ್ವಲ್ಲ, ಅವರು ಕಮಲಿ ಕಾಲ್ ಮಾಡಿ ಪದೇ ಪದೇ ಕ್ಲೈಂಟ್ ಫೋರ್ಸ್ ಮಾಡ್ತಿದ್ದಾರೆ ಅಂತ ಹೇಳಿ ಹೇಳಿ ಈಗ ಕೊನೆಗೆ ಕಮಲಿ ಕೂಡ ಓಕೆ ಅಂದಿದ್ದಾಳೆ. ಎಕ್ಸಲೆಂಟ್. ಎಸ್ ಮಾಮ್, ನೋಡಿದ್ರ ನಾನೇ ಎಲ್ಲ ಪ್ಲಾನ್ ಮಾಡಿ ಈಗ ಅವರಿಬ್ರು ಡಿವೋರ್ಸ್ ಆಗೋ ಹಾಗೆ ಹೇಗೆ ಮಾಡಿದೆ ಅಂತ. ಆ್ಯಂಡ್ ಯು ನೋ ವಾಟ್, ಅವರಿಬ್ರಿಗೂ ಈ ವಿಷಯ ಗೊತ್ತೇ ಇಲ್ಲ ಮಾಮ್. ಅವರಿಬ್ರು ಮಧ್ಯೆ ಒಂದು ಸ್ಮಾಲ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ನ ತಂದು ಅದನ್ನೇ ದೊಡ್ಡದಾಗಿ ಮಾಡಿ ಈಗ ಡಿವೋರ್ಸ್ ಲೆವೆಲ್ವರೆಗೂ ತಂದಿದ್ದೀನಿ ಮಾಮ್. ಐ ಆಮ್ ವೆರಿ ಹ್ಯಾಪಿ ಫಾರ್ ಯು ಬೇಬಿ. ಥ್ಯಾಂಕ್ ಯು ಸೋ ಮಚ್ ಮಾಮ್. ನಾನು ಇಷ್ಟು ವರ್ಷಗಳಿಂದ ವೇಟ್ ಮಾಡಿದ್ದು, ಆಸೆ ಪಟ್ಟಿದ್ದು ಎಲ್ಲ ಒಂದೇ ದಿನದಲ್ಲಿ ನಡೆದೋಗುತ್ತೆ. ಫೈನಲಿ ನನ್ನ ರಿಷಿ ನನ್ನಾಗ್ತಾನೆ ಮಾಮ್, ಆ್ಯಂಡ್ ಆ ಕಮಲಿಯಿಂದ ಮುಕ್ತಿ ಸಿಗುತ್ತೆ. ಅವರಿಬ್ರು ದೂರ ಆಗೋಕ್ಕೆ ಕೌಂಟ್ ಡೌನ್ ಫೈನಲಿ ಸ್ಟಾರ್ಟ್ ಆಗಿದೆ ಮಾಮ್. ಮಾಮ್, ಈ ಫೀಲೇ ನನಗೆ ಎಷ್ಟು ಖುಷಿ ಕೊಡ್ತಿದೆ. ನಾಳೆ ಇಷ್ಟೊತ್ತಿಗೆ ಅವರಿಬ್ರು ಗಂಡ ಹೆಂಡತಿ ಅಲ್ಲ ಮಾಮ್. ಕಮಲಿ ರಿಷಿಗೆ ಎಕ್ಸ್ ವೈಫ್, ಆ್ಯಂಡ್ ರಿಷಿ ಕಮಲಿಗೆ ಎಕ್ಸ್ ಹಸ್ಬೆಂಡ್. ವಾವ್, ಐ ಆಮ್ ಸೋ ಹ್ಯಾಪಿ ಬೇಬಿ. ನನಗೆ ಎಷ್ಟು ಸಂತೋಷ ಆಗ್ತಿದೆ ಗೊತ್ತಾ? ನಿನ್ನ ಗೆಲುವು, ನಿನ್ನ ಸಂತೋಷ ನೋಡೋದಕ್ಕೆ ನಾನು ಕಾಯ್ತಾ ಇದ್ದೆ. ಅಂತೂ ಅಚೀವ್ ಮಾಡಿಬಿಟ್ಟೆ. ನನಗೆ ಎಷ್ಟು ಹೆಮ್ಮೆ ಅನಿಸಿದೆ ಗೊತ್ತಾ? ಯೆಸ್ ಮಾಮ್. ಮಾಮ್, ಈ ಖುಷಿ ಜೊತೆ ನಂಗೆ ಟೆನ್ಷನೂ ಆಗ್ತಿದೆ. ಅಯ್ಯೋ ಬೇಬಿ, ಮೊಸರಲ್ಲಿ ಕಲ್ಲು ಹುಡುಕೋದನ್ನ ಯಾವಾಗ ನಿಲ್ಲಿಸ್ತೀಯ ನೀನು? ಅಲ್ಲ, ಇಷ್ಟೊಂದು ಖುಷಿ ಸಿಗ್ತಿರ್ಬೇಕಾದ್ರೆ ಯಾಕೆ ನೀನು ಹುಡುಕಿ ಹುಡುಕಿ ಟೆನ್ಷನ್ ತಗೋತೀಯ? ಬಟ್ ವಿಷಯ ಇದೆ ಮಾಮ್, ಏನ್ ಗೊತ್ತಾ, ಆ ರಿಷಿ ಮತ್ತೆ ಕಮಲಿ ಯಾವುದೇ ಕಾರಣಕ್ಕೂ ಈ ವಿಷಯ ಬಗ್ಗೆ ಡಿಸ್ಕಸ್ ಮಾಡಬಾರ್ದು. ಈ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಹೀಗೆ ಇದ್ದು ಅವರಿಬ್ರು ಡಿವೋರ್ಸ್ ಆದ್ರೆ ಅಷ್ಟೇ ಸಾಕು ಮಾಮ್, ಆಗ ಟೆನ್ಷನ್ ಇರಲ್ಲ. ಹೇಗಾದ್ರೂ ಮಾಡಿ ರಿಷಿ ಮತ್ತೆ ಕಮಲಿ ಮಾತಾಡ್ದಿರೋ ಹಾಗೆ ನಾವು ನೋಡ್ಕೋಬೇಕು, ಅದೇ ನಮಗಿರೋ ಟಾಸ್ಕ್ ಮಾಮ್.